ಇವತ್ತು ನನ್ನ ಮಗ ಮನೆಗೆ ಬರ್ತಿದ್ದಂಗೆ ಅವ್ನ ಪುಟ್ಟ ತಂಗಿ ಮೂಗು ಸೋರ್ತಾ ಇರೋದು ನೋಡಿ ಬೇಗ ಬೇಗ ಬ್ಯಾಗ್ ಇಟ್ಟು ಕೈ ತೊಳ್ಕೊಂಡವನೇ ತುಳಸಿ ಹರಿಲಿಕ್ಕೆ ನಿಂತಿದ್ದಾನೆ. ಅವನಿಗೆ ಗೊತ್ತು ನೆಗಡಿ ಆದಾಗ ನಾನು ಏನು ಕೊಡ್ತೀನಿ ಅಂತ. ಸೊ ಅವನು ಅದೇ ರೆಮಿಡಿನ ತಂಗಿಗೋಸ್ಕರ ಮಾಡ್ತಾಯಿದ್ದಾನೆ. ಇಲ್ಲಿ ನೋಡಿ ನಾವು ಬೆಳೆಸಿರೋ ತುಳಸಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಈ ತುಳಸಿ ಎಲ್ಲ ಹರ್ಕೊತಿದ್ದಾನೆ. ಹರಿದಿದ್ದ ತುಳಸಿನ ಚೆನ್ನಾಗಿ ನೀರಲ್ಲಿ ಅಂದರೆ ಕುಡಿಯೋ ನೀರಲ್ಲೇ ಇದನ್ನು ವಾಶ್ ಮಾಡಬೇಕು. ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇದು ಜಜ್ಜೋದಿರತ್ತಲ್ಲ, ನೀವು ಬೆಳ್ಳುಳ್ಳಿ ಎಲ್ಲ ಜಜ್ಜುತ್ತೀರ, ಸೊ ಆ ಜಜ್ಜೋದ್ರಲ್ಲಿ ಹಾಕಿ ಸರಿಯಾಗಿ ಕುಟ್ಟಿ ಅದರದ್ದು ರಸ ತೆಗಿಬೇಕು. ಇದರಲ್ಲಿ ಒಂದೆರಡು ಕಾಳು ಮೆಣಸು ಮತ್ತು ಸ್ವಲ್ಪ ಶುಂಠಿ 1 ಇಂಚಷ್ಟು ಹಾಕಿ ಇದು ಚೆನ್ನಾಗಿ ಜಜ್ಜಿದ್ರೆ ಸಾಕು, ರಸ ಬರುತ್ತೆ. ಇದನ್ನು ನೀವು ಮಿಕ್ಸಿ ಮಾಡಬೇಕಂತೇನಿಲ್ಲ. ಇದರಲ್ಲಿ ಒಂಚೂರು ಅರಿಶಿನ ಹಾಕಬೇಕು, ಒಂದು 2-3 ಚಿಟಿಕೆಯಷ್ಟು ಅರಿಶಿನ ಹಾಕಿ ಇದನ್ನು ಮತ್ತೆ ಸರಿಯಾಗಿ ಜಜ್ಜಬೇಕು. ನೋಡಿ ಹಾಕ್ತಾ ಇದ್ದಾನೆ. ಹಾಕಿ ಸರಿಯಾಗಿ ಇದನ್ನು ಮತ್ತೆ ಜಜ್ಜಬೇಕು. ಜಜ್ಜಿ ಇದನ್ನು ಇವಳು ನೋಡಿ ಏನು ಮಾಡ್ತಾಯಿದ್ದ ಅಂತ. ಅವನು ಏನು ಮಾಡ್ತಾನೋ ಅದನ್ನೇ ಇವಳು ಫಾಲೋ ಮಾಡಬೇಕು. ಅವನು ಏನು ಮಾಡಿದ್ದನ್ನೆಲ್ಲ ಇವಳು ಫಾಲೋ ಮಾಡ್ತಾಳೆ. ಇಷ್ಟೊಂದೆಲ್ಲ ತುಳಸಿ ಅವಳು ಹರಿದಿಟ್ಟಿದ್ದಾಳೆ ನೋಡಿ. ಇವಾಗ ಇದನ್ನು ಸರಿಯಾಗಿ ಜಜ್ಜಿ ಹಿಂಡಿದರೆ ಎಷ್ಟು ಚೆನ್ನಾಗಿ ರಸ ಬರುತ್ತೆ ಗೊತ್ತಾ. ನೀವು ಮಿಕ್ಸಿ ಮಾಡೋದೇ ಬೇಡ. ನೋಡ್ರಿ ಇದನ್ನು ಹಿಂಡಿ ತೆಗಿತಾನೆ ಚೆನ್ನಾಗಿ. ಒಂದು 3-4 ಚಮಚದಷ್ಟು ಇದು ಕರಿಮೆಣಸು, ಅರಿಶಿನ ಮತ್ತು ಇದು ಶುಂಠಿ ಮತ್ತು ತುಳಸಿ ರಸ ನೋಡಿ ಹಿಂಡಿದರೆ ಸಾಕು, ಇಷ್ಟೊಂದು ರಸ ಬಂತು ಇದರದ್ದು. ಸೊ ಈ ರಸದಲ್ಲಿ ಇವಾಗ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಬೇಕು. ತಂಗಿ ಮೇಲೆ ಪ್ರೀತಿಯಿಂದ ಸ್ವಲ್ಪ ಜೇನುತುಪ್ಪ ಜಾಸ್ತಿನೇ ಹಾಕಿಬಿಟ್ಟಿದ್ದಾನೆ. ಒಂಚೂರು ಹಾಕಬೇಕು ಅಷ್ಟೇ, ಇವನು ಸ್ವಲ್ಪ ಜಾಸ್ತಿ ಹಾಕಿದ್ದಾನೆ. ಇದನ್ನು ಮಿಕ್ಸ್ ಮಾಡಿ ಅವಳಿಗೆ ಕುಡಿಯೋಕ್ಕೆ ಕೊಡ್ತಾನೆ ನೋಡಿ. ಅವಳಿಗೂ ಇದು ಇಷ್ಟ. ಅದೇ ಜೇನುತುಪ್ಪದ ಸಿಹಿನೂ ಇರುತ್ತಲ್ಲ, ಮಕ್ಕಳು ಕುಡಿತಾರೆ. ಮತ್ತು ನೆಗಡಿ ಆಮೇಲೆ ಕಫ ಇದು ಆಗಿದ್ದರೆ ಬೇಗ ವಾಸಿಯಾಗಿಬಿಡುತ್ತೆ. ಮತ್ತು ಮೂಗು ಸೋರ್ತಿದ್ರೆ, ನೆಗಡಿ ಆಗ್ತಿದ್ರೆ ಇದನ್ನು ನೀವು ಫಸ್ಟಿಗೆ ಕೊಟ್ಬಿಟ್ರೆ ಅದು ಕಫ ಗಟ್ಟೋದೇ ಇಲ್ಲ, ಎದೆಯಲ್ಲಿ ಕಫ ಕೂಡೋದೇ ಇಲ್ಲ ನೋಡಿ. ಮತ್ತು ಆಟ ಶುರುವಾಗ್ಬಿಡ್ತೀವದು ಕುಡ್ದಾದ್ಮೇಲೆ. ಅಣ್ಣ ತಂಗಿ ಪ್ರೀತಿ ಹೆಂಗನ್ನಿಸ್ತಾ ಇದೆ ಕಮೆಂಟ್ ಮಾಡಿ ಹೇಳಿ.